ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ಅಗ್ರಜ, ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ವಿಕ್ರಾಂತ್, ನಾನು ಅಷ್ಟೇ ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಅಗ್ರಜ, ಫಸ್ಟ್ ನನ್ನ ವಿಷಯ ಕೇಳಿಸ್ಕೋ. ಈ ವಿಷಯ ನೀನು ಕೇಳಿದ್ರೆ ಪಕ್ಕಾ ಶಾಕ್ ಆಗ್ತೀಯ. ಹೌದಾ, ಏನಪ್ಪ ಅದು ಶಾಕ್ ಆಗಂತದ್ದು? ನಮ್ಮ ಧ್ರುವನ ಆಕ್ಸಿಡೆಂಟ್ ಮಾಡಿಸಿರೋರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಯಾರು ವಿಕ್ರಾಂತ್? ಮದರ್ ಇಂಡಿಯಾ, ಎಲ್ಲಿ ಹೋಗ್ತಿದ್ದೀರಾ? ತುಂಬ ಇಂಪಾರ್ಟೆಂಟ್ ನ್ಯೂಸ್ ನಿಮಗೆ ಸಂಬಂಧಪಟ್ಟಿದ್ದು. ಐ ಮೀನ್, ನಿಮ್ಮ ಮಗನ ಆಕ್ಸಿಡೆಂಟ್ ಮಾಡಿಸಿರೋರ ಬಗ್ಗೆ ನೀವು ತಿಳ್ಕೊಳ್ಬೇಕಲ್ವಾ? ಅದಕ್ಕೆ ಇಲ್ಲೇ ಇರಿ ಅಂದೆ. ಹೇಳಿ, ಮುಂದೆ ಏನು ಅಂತ ನೀವೇ ಹೇಳಿ ಮದರ್ ಇಂಡಿಯಾ. ಯಾರು? ವಾಟ್ ಇಸ್ ದಿಸ್ ಮದರ್ ಇಂಡಿಯಾ? ಏನು ಅಂತ ಕೇಳಿ ಅಂದ್ರೆ ಯಾರು ಅಂತ ಕೇಳ್ತಿದ್ದೀರಾ? ವಿಕ್ರಾಂತ್, ವಾಟ್ಸ್ ರಾಂಗ್ ವಿತ್ ಯು? ಏನಕ್ಕೆ ಹೀಗೆ ಮಾತಾಡ್ತಿದ್ಯಾ? ಏನಾದರೂ ವಿಚಾರ ಬಗ್ಗೆ ನೇರವಾಗಿ ಮಾತಾಡ. ಎಸ್ ಅಗ್ರಜ, ಡೈರೆಕ್ಟಾಗಿ ಮ್ಯಾಟರ್ಗೆ ಬರ್ತೀನಿ. ನಮ್ಮ ಧ್ರುವನ್ ಆಕ್ಸಿಡೆಂಟ್ ಹಿಂದೆ ಇಬ್ರು ಕೈವಾಡ ಇದೆ, ಅದರಲ್ಲಿ ಒಬ್ರು ಲೇಡಿ ಅಂತ. ವಿಕ್ರಾಂತ್, ಧ್ರುವನ್ ಆಕ್ಸಿಡೆಂಟ್ ಹಿಂದೆ ಒಂದು ಲೇಡಿ ಇರೋದು ಹಳೆ ವಿಚಾರ, ಅದು ಕೋರ್ಟಲ್ಲೇ ಗೊತ್ತಾಯ್ತಲ್ಲ. ಆ ಲೇಡಿ ಯಾರು, ಆಕೆ ಯಾಕೆ ಧ್ರುವನ್ ಮೇಲೆ ದ್ವೇಷ, ಇದನ್ನ ನಾವು ತಿಳ್ಕೊಳ್ಬೇಕು ಅಷ್ಟೇ. ಗೊತ್ತಾಗಿದೆ ಅಗ್ರಜ, ಅವಳು ಬೇರೆ ಯಾರು ಅಲ್ಲ, ನಮ್ಮ ಫ್ಯಾಮಿಲಿ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರೋಳು, ನಮ್ಮ ಫ್ಯಾಮಿಲಿಗೆ ತುಂಬ ಹತ್ತಿರದವಳೆ. ಆ ಕಾರಣಕ್ಕೆ ನಮ್ಮನ್ನೆಲ್ಲ ಹೀಗೆಲ್ಲ ಆಟಾಡಿಸಿದಾಳೆ ಅಗ್ರಜ. ಅವಳು ಇಷ್ಟೊಂದೇ ಪ್ಲಾನ್ ಮಾಡಿದ್ದಲ್ಲ, ಇನ್ನೂ ಏನೇನೋ ನಮ್ಮ ಬಗ್ಗೆ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಅಂತ ಇನ್ಫಾರ್ಮೇಶನ್ ಕೂಡ ಬಂದಿದೆ. ಇನ್ಮೇಲೆ ನಾವು ಯಾರನ್ನು ನಂಬಾರ್ದು ಅಗ್ರಜ, ನಾವು ಕೇರ್ಫುಲ್ ಆಗಿರಬೇಕು ಅಷ್ಟೆ. ಯಾಕೆ ಅಂದರೆ ಇದು ಜನ್ಮ ಕೊಟ್ಟವರೇ ವಿಷ ಕೊಡೋ ಕಾಲ. ಡೆಫಿನೆಟ್ಲಿ ರೈಟ್ ವಿಕ್ರಾಂತ್, ಹೀಗಾಗಿರೋದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ವಿ ಕ್ಯಾನ್ ಅಫೋರ್ಡ್ ಎನಿ ಮೋರ್ ರಿಸ್ಕ್. ಎಕ್ಸ್ಕ್ಯೂಸ್ ಮಿ ಅಕ್ಕ, ಆರ್ತಿ ಅವ್ರ ಫೋನ್. ಅಮ್ಮ, ವಿಕ್ರಾಂತ್ ಏನೇನೋ ಹೇಳಿ ಮೂಡೇ ಚೇಂಜ್ ಮಾಡ್ತಾರೆ. ವಿಕ್ರಾಂತ್ ವಾಪಸ್ ಬರಲಿ, ಇದ್ರ ಬಗ್ಗೆ ಕೂತು ಒಟ್ಟಿಗೆ ಮಾತಾಡೋಣ. ಅಮ್ಮ, ಒಂದು ನಿಮಿಷ, ಐ ನೀಡ್ ಟು ಅಟೆಂಡ್ ದಿಸ್. ನೀನ್ ಮಾತ್ರ ಅಲ್ಲ, ನಾನು 4 ದಿವಸದಿಂದ ಟ್ರೈ ಮಾಡ್ತಾ ಇದ್ದೀನಿ. ಫೋನ್ ರಿಂಗ್ ಆಗ್ತಾ ಇದೆ, ಆದರೆ ಅವನು ಫೋನ್ ಎತ್ತಾ ಇಲ್ಲ. ಚಂದ್ರ, ನೀನು ಟೆನ್ಷನ್ ಮಾಡ್ಕೊಬೇಡ, ನೀನು ಕಾಲ್ ಮಾಡಿದಾಗ ನೆಟ್ವರ್ಕ್ ಇಲ್ಲದೆ ಇರ್ಬೋದು. ಹಾಗಂತ ನಿನ್ನ ಗಂಡನ ನೆಟ್ವರ್ಕ್ ಕಮ್ಮಿ ಇದೆ ಅಂತ ಅನ್ಕೊಬೇಡ. ನನಗೆ ತೇಜಸ್ನ ಹೇಗೆ ಹುಡುಕ್ಬೇಕು ಅಂತ
ಚೆನ್ನಾಗಿ ಗೊತ್ತು. ನೀನು ಟೆನ್ಷನ್ ತಗೊಂಬೇಡ, ಆರಾಮಾಗಿರೋ. ಏಯ್ ತೇಜಸ್, ಫೋನ್ ಮಾಡಿದ್ನ? ಮಾಡಿಲ್ಲ ಅಣ್ಣ. ನಾನು ಫೋನ್ ಮಾಡಿದ್ರೆ ಪಿಕ್ ಮಾಡ್ತಾ ಇಲ್ಲ ಅಣ್ಣ. ಅದು ಯಾವುದೋ ಹಿಂದಿಯಲ್ಲಿ ಏನೇನೋ ಹೇಳ್ತಾ ಇತ್ತಣ, ಒಂಚೂರು ಅರ್ಥ ಆಯ್ತಾ ಇಲ್ಲ ಅಣ್ಣ ನನಗೆ. ತೇಜಸ್ ಯಾವತ್ತೂ ಹಿಂಗೆ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ಯಾರ್ದು ಕಾಲ್ ಪಿಕ್ ಮಾಡ್ತಾ ಇಲ್ಲ ಅವನು. ಯಾರಿಗೂ ಹೇಳ್ದೆ ಕೇಳ್ದೆ ಹೋಗಿದ್ದಾನವನು. ನನಗೂ ಹೇಳಿಲ್ಲ, ಅಟ್ಲೀಸ್ಟ್ ಒಂದು ಮಾತು ಹೇಳಬೇಕಾಗಿತ್ತು, ನಾನು ಈ ಲೊಕೇಶನಲ್ಲಿದ್ದೀನಂತ. ಟೆನ್ಷನ್ ಅಟ್ಲೀಸ್ಟ್ ಕಮ್ಮಿ ಆಗ್ತಾಯಿತ್ತು. ಎಲ್ಲಿದ್ದಾನವನು? ಏನು ಮಾಡಲಿ ಈಗ? ಏನು ಮಾಡಲಿ? ಬರಬೇಕಾಗಿರುವಂತ ಸಿಚುವೇಶನ್ ನೀವು ಕ್ರಿಯೇಟ್ ಮಾಡಿದಿರಾ ಅಂದಮೇಲೆ ಬರಲೇಬೇಕಲ್ಲ. ನೀನ್ ಯಾರ ಹತ್ರ ಮಾತಾಡ್ತಾ ಇದೀಯ ಅಂತ ಗೊತ್ತಿದೆ ತಾನೆ? ಕಿತ್ತೂರ್ ರಾಣಿ ಚೆನ್ನಮ್ಮ, ಮದರ್ ತೆರೆಸಾ, ಇಂಥವ್ರ ಜೊತೆ ಅಂತೂ ಮಾತಾಡ್ತಾ ಇಲ್ಲ. ಒಬ್ಳು ಮನೆ ಹಾಳು ಮಾಡ್ತಿರೋರ್ ಜೊತೆ ಮಾತ್ರ ಮಾತಾಡ್ತಿರೋದು. ವಿಕ್ರಾಂತ್, ಬೇಗ ರೋಚ್ ಕೇಳಿದ್ರೆ ಹೇಗೆ ಮದರ್ ಇಂಡಿಯಾ? ನಿಮ್ಮ ಜೊತೆ ಮಾತಾಡೋಕ್ಕೆ ಇನ್ನೂ ತುಂಬ ವಿಚಾರಗಳಿವೆ. ನೀವಿವತ್ತು ನಾನು ಅಗ್ರಜಂಗೆ ನಿಮ್ಮ ಯೋಗ್ಯತೆ ಎಲ್ಲ ಹೇಳ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ರಿ ಅಲ್ಲ? ಹೇಳಬೇಕು ಅಂತಲೇ ಇದ್ದೆ, ಆದರೆ ಎಲ್ಲಿ ನೀವು ಏನೋ ಕಾರಣ ಹೇಳಿ ಅವನು ದಿಕ್ಕು ತಪ್ಪಿಸ್ಬಿಡ್ತೀರಾ ಅಂತ ಗೊತ್ತಾಯಿತು. ಆಮೇಲೆ ನಂದೇ ತಪ್ಪು, ನಾನು ನಿಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಸುಮ್ಮನೆ. ನೀವೆಂಥ ಕ್ರಿಮಿನಲ್ ಅಂತ ನನಗೆ ಚೆನ್ನಾಗಿ ಗೊತ್ತಿಲ್ವಾ? ಬೆರಳ್ ತೋರಿಸಿದ್ರೆ ಕೈನೇ ನುಂಗೋರು ನೀವು. ಅದೆಂಥವ್ರಾದರೂ ಬಡದು ಬಾಯಿ ಹಾಕೋತೀರ. ನೀವು ಬಿಡೋ ಚೂಬಾಣಗಳು, ಕುತಂತ್ರಗಳು ಇವುಗಳಿಂದ ಸೇಫ್ ಆಗಿರಬೇಕು ಅಂತ ನಾನು ಡಿಸೈಡ್ ಆಗಿದ್ದೆ. ನಿಮ್ಮ ವಿಚಾರದಲ್ಲಿ ಇಷ್ಟು ವರ್ಷ ಮಾಡಿದ್ನಲ್ಲ ತಪ್ಪುಗಳನ್ನ, ಆ ಥರ ಇನ್ನು ಮುಂದೆ ಮಾಡಲ್ಲ. ಒಂದೊಳ್ಳೆ ಸಾಲಿಡ್ ಪ್ರೂಫಲ್ಲಿ ಬರ್ತೀನಿ, ನಿಮ್ಮ ಬಣ್ಣನ ಅಗ್ರಜನ ಮುಂದೆ ಬಯಲ್ ಮಾಡ್ತೀನಿ. ಅಗ್ರಜನೆ ನಿಮ್ ಕತ್ತಿಡಿದು ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಪ್ರೂಫ್ ಜೊತೆ ಬರ್ತೀನಿ. ಇಲ್ಲ ಅಂದ್ರೆ ನನ್ನ ಹೆಸರು ವಿಕ್ರಾಂತ್ ವಸಿಷ್ಠನೇ ಅಲ್ಲ. ನೆಲದ ಮೇಲೆ ಹೋಗ್ತಾ ಇರೋ ಕಂಬಳಿ ಹುಳನ ಮೈ ಮೇಲೆ ಬಿಟ್ಕೋತಾ ಇದೀಯ, ನನ್ನ ವಿಷಯದಲ್ಲಿ ತಲೆ ಹಾಕಿ ದೊಡ್ಡ ತಪ್ಪು ಮಾಡ್ತಾ ಇದೀಯ. ನಮ್ಮ ದುಶ್ಮನ್ ಜೊತೆನೆ ದೋಸ್ತಿ ಮಾಡಿದ, ಅವ್ರ ಜೊತೆ ಕೈ ಮಿಲಾಯಿಸಿದ್ರು. ಆ ಕಪ್ಪು ಡ್ರೆಸ್ ಹಾಕೊಂಡು ಬರ್ತಾನಲ್ಲ, ಅವನ ಹೆಸರೇನು? ಅದೆಂಥದ್ದು ಮಹಾದೇವ್, ಬೆಂಕಿ ಮಹಾದೇವ್. ಬೆಂಕಿ ಮಹಾದೇವ್ ಅಗ್ರಜನ್ನ ಕಿಡ್ನಾಪ್ ಮಾಡಿಸಿದ್ದು, ಧ್ರುವನ್ಗೆ ಆಕ್ಸಿಡೆಂಟ್ ಮಾಡಿಸಿದ್ದು, ಹಾಗೆ ದೇವಸ್ಥಾನದಲ್ಲಿ ಧ್ರುವನ್ನ ಕಿಡ್ನಾಪ್ ಮಾಡಕ್ಕೆ ಟ್ರೈ ಮಾಡಿದ್ದು, ಇದೆಲ್ಲ ಅವನೇ ಅಂತ ನನಗೆ ಗೊತ್ತು. ಹಾಗೆ ಆ ಲೋಫರ್ ತೇಜಸ್ ಅವರಣ್ಣ ಇವನೇ ಅಂತಲೂ ಚೆನ್ನಾಗಿ ಗೊತ್ತು. ಅಗ್ರಜ ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದಾನೆ, ನೀವೇ ಅವನಿಗೆಲ್ಲ ಸರ್ವಸ್ವ ಅಂತ ಅಂದ್ಕೊಂಡಿದ್ದಾನೆ. ಪಾಪ ಅಗ್ರಜಂಗೆ ಮೋಸ ಮಾಡೋಕ್ಕೆ ಮನಸ್ಸಾದರೂ ಹೇಗೆ ಬರುತ್ತೆ ನಿಮಗೆ? ಅವನ ಜಾಗದಲ್ಲಿ ನಾನೇನಾದರೂ ಇದ್ದಿದ್ರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡ್ತಿರಲಿಲ್ಲ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪಾಪದ ಸಿಂಟ್ಯಾಕ್ಸ್ ಫುಲ್ ಆಗಿದೆ. ಇಷ್ಟು ದಿನ ಹೆಂಗೋ ಫ್ಲೂಕಲ್ಲಿ ಬಚಾವ್ ಆಗ್ತಿದ್ರಿ, ಇನ್ಮೇಲೆ ಚಾನ್ಸೇ ಇಲ್ಲ. ಸದ್ಯದಲ್ಲೇ ನಿಮ್ಮ ಕೌಂಟ್ಡೌನ್ ಸ್ಟಾರ್ಟ್ ಆಗ್ತಿದೆ, ಬೇಕಿದ್ರೆ ಒಂದೊಂದು ದಿನನೂ ಗೋಡೆ ಮೇಲೆ ಬರೆದಿಟ್ಕೊಳ್ಳಿ. ನೀವು ಈ ಭೂಮಿ ಮೇಲೆ ಬದುಕಿರ್ತಿರೋ ಸಾಯ್ತಿರೋ ಅನ್ನೋ ತೀರ್ಮಾನ ನಾನು ಮಾಡ್ತೀನಿ.
ನಾನ್ ಮಾಡ್ತಿರೋ ಚಾಲೆಂಜ್. ಕೈಯಿಂದ ನೋವು ಇದೆಯಾ? ಬೇಗ ಸರಿ ಹೋಗುತ್ತೆ. ಏನೇ ವಾಕಿಂಗ್ ಮಾಡಿಸ್ತಿದ್ಯಾ? ಹ್ಞೂ ಕಣೆ, ಕುತ್ಕೊಂಡು ಬೋರ್ ಆಗಿರುತ್ತಲ್ವಾ, ಅದಕ್ಕೆ ವಾಕ್ ಮಾಡಿಸ್ತಾ ಇದ್ದೆ. ಬಾದ್ರು ಬಾ, ಕುತ್ಕೊ ಇರು. ಅದಿತಿ, ರಾಜಣ್ಣನ ಬೇಗ ರೆಡಿ ಮಾಡ್ಬಿಡು, ಅವ್ರು ಹುಷಾರಾಗ್ತಿದಂಗೆ ನನ್ನ ರಾಣಿ ಮೇಲೆ ಲಾಂಗ್ ಡ್ರೈವ್ ಹೋಗುವಂತ. ಹೌದಾ, ಹಾಗಂತೀಯ? ಮತ್ತೆ ನಮ್ಮ ರಾಣಿ ಮೇಲೆ ಸವಾರಿ ಮಾಡೋದು ಅಂದ್ರೆ ಏನ್ ತಮಾಷೆನ? ನಮ್ಮ ರಾಣಿ ಕೊಡೋಷ್ಟು ಮಜಾ ಯಾವ BMW ಬೆನ್ಸ್ ಕಾರು ಕೊಡಲ್ಲ, ಗೊತ್ತಾ? ಆ ಡಕೋಟಾ ರಾಣಿ ಮೇಲೆ ಲಾಂಗ್ ಡ್ರೈವ್? ಅದಿತಿ, ನಿಂಗೇನಾದ್ರು ತಲೆ ಕೆಟ್ಟಿದ್ಯಾ? ಬೇಕಾದ್ರೆ ಕಾರಲ್ಲಿ ಹೋಗಿ ಬನ್ನಿ. ಏ ಸಿಡುಕು ಸಿದ್ದಪ್ಪ, ಯಾರ ಬಗ್ಗೆ ಮಾತಾಡ್ತಿದ್ಯಾ? ಹಾ, ನನ್ನ ರಾಣಿ ಕಿಮ್ಮತ್ತೆ ಏನಂತ ನಿನಗೆ ಗೊತ್ತಿದ್ಯಾ? ಅವಳು ನನ್ನನ್ನ ನಿನ್ನನ್ನ ನಮ್ಮ ಫ್ಯಾಮಿಲಿಯವ್ರನ್ನ ಕೂರಿಸ್ಕೊಂಡು ಎಷ್ಟೆಷ್ಟು ದೂರ ಓಡಿಸಿಲ್ಲ. ಅಂಥದ್ರಲ್ಲಿ ನನ್ನ ರಾಣಿ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ಯಾ? ಯಾಕೆ, ನಿಂಗೆ ರಾಣಿ ಮೇಲೆ ಸವಾರಿ ಮಾಡಿದ್ದೆಲ್ಲ ಮರ್ತೇ ಹೋಯ್ತಾ? ಮುಂಚೆ ಬೇರೆ ವಿಧಿ ಇಲ್ಲ ಅಂತ ಹೋಗಿದ್ವಿ, ಈಗ ಎವ್ರಿ 50 meters ನಿಂತೋಗ್ಬಿಡುತ್ತಲ್ಲ. ಈಗ ಹೋಗೋದು ಸರಿ ಇರೋದಿಲ್ಲ, ನೀವು ಹೋಗ್ಬಿಟ್ರಪ್ಪ. ರಾಣಿ ಕಂಡೀಷನ್ ಅಲ್ಲಿ ಇಲ್ಲ ಅಂತ ನೀನ್ ಹೆಂಗಯ್ಯ ಹೇಳ್ತ್ಯಾ? ನೀನೇ ನೋಡ್ಸ್ ನೋಡಿದ್ಯಾ? ಓಡ್ಸೋದನ್ ಬೇಡ, ನೋಡಿದ್ರೆ ಸಾಕು, ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಅದಿತಿ ಧ್ರುವ ಆ ಡಬ್ಬ ಮೊಪೆಡ್ ಮೇಲೆ ಹೋಗೋದ್ ಬೇಡ. ಎಲ್ಲ ಜನ ನನ್ನ ಬೈಕ್ ಸ್ಟಾರ್ಟ್ ಮಾಡ್ತಾರೆ, ಮದ್ವೆ ಆಗಿರೋ ಹೊಸ ಮಧು ಮಕ್ಕಳನ್ನ ಎಂತ ಡಬ್ಬಗಳಲ್ಲಿ ಕಳ್ಸಿದ ನೋಡು ಅಂತ. ಸುಭದ್ರ ಕಣಿಯ ನೀನು? ಮುಂಚೆ ಆಗಿದ್ರೆ ರಾಣಿ ಹಾಗೆ ಹೀಗೆ ಅವಳ ಮುಂದೆ ಯಾವ ಕಾರು ಲೆಕ್ಕಕ್ಕೆ ಇಲ್ಲ ಅಂತ ಅಟ್ಟಕ್ಕೆ ಏರಿಸ್ತಾ ಇದ್ದೆ. ಹೀಗೇನು ಕಿತ್ತೋಗಿರೋದು ಹಾಳಾಗಿರೋದು ಅಂತಿದ್ಯಾ? ಥೂ, ಜನಕ್ಕೆ ನಿಯತ್ತೆ ಇಲ್ಲಪ್ಪ. ಏ ಬಜಾರಿ, ಆಗಿನ ಲೆಕ್ಕ ಬೇರೆ, ಈಗಿನ ಲೆಕ್ಕ ಬೇರೆ, ಎಲ್ಲ ಒಂದೇನೋ ರೀತಿ ಮಾತಾಡ್ಬೇಡ. ಏ ಏನಯ್ಯ ಮಾತಾಡೋದು? ಹಾ, ರಾಣಿ ಬಗ್ಗೆ ಇನ್ನೊಂದು ಮಾತು ಮಾತಾಡ್ಬೇಡ. ಬದಲಾಗಿದ್ಯಾ ಕಣೆಗೆ ನೀನು? ಹಾ, ಬದಲಾಗ್ಬಿಟ್ಟಿದ್ಯಾ ನೋಡಯ್ಯ. ಹತ್ತಿದ್ದೇಡಿನ ಕಲ್ಸಿದ ಗುರುನ ಯಾವತ್ತು ಮರಿಬಾರ್ದು ಅಂತಾರೆ, ಆದ್ರೆ ನೀನು ತುಂಬಾ ದೂರ ಹೋಗ್ಬಿಟ್ಟಿದ್ಯಾ. ಇದು ಒಳ್ಳೆಯ ಲಕ್ಷಣ ಅಲ್ಲ, ನೆನ್ಪಿಡ್ಕೋ. ನೀನ್ ಏನಾದ್ರೂ ಅನ್ಕೋ, ಇವರಿಬ್ರು ಮಾತ್ರ ಅದ್ರ ಮೇಲೆ ಹೋಗೋ ಹಾಗಿಲ್ಲ. ಮೊದ್ಲದನ್ನ ತಗೊಂಡು ಯಾರಿಗಾದ್ರೂ ಫ್ರೀಯಾಗಿ ಕೊಟ್ಬಿಡ್ಬೇಕು. ಆಕ್ಚುಲಿ ಇದನ್ನು ಫ್ರೀಯಾಗಿ ಕೊಟ್ಟರೆ ಯಾರು ಇಸ್ಕೊಳ್ಳಲ್ಲ, ತಗೊಂಡೋಗಿ ಅದರ ಗುಜರಿಗೆ ಹಾಕ್ಬೇಕು. ಅದು ಕಣ್ಮುಂದೆ ಇದ್ರೆ ತಾನೆ ಇಷ್ಟೆಲ್ಲ ಸಮಸ್ಯೆ, ಮತ್ತೆ ಕಾಣಿಸ್ಬೇಕು. ಗುಜರಿಗೆ ಹಾಕೋದಕ್ಕೆ ನೀನು ಕೊಡ್ಸಿದ್ಯಾ? ನಮ್ಮ ಅಪ್ಪ ಕಷ್ಟಪಟ್ಟು ಕೊಡ್ಸಿರೋದು, ಅದ್ರ ಜೊತೆ ನನಗೆ ಅವಿನಾಭಾವ ಸಂಬಂಧ ಇದೆ, ಸಾವಿರಾರು ನೆನ್ಪುಗಳಿದೆ, ಅದನ್ನು ಗುಜರಿಗೆ ಹಾಕು ಅಂತ ಹೆಂಗೆ ಹೇಳ್ತೀಯಾ? ನೋಡೋಣ ಕಣಯ್ಯ, ಅದು ಹೆಂಗೆ ಗುಜರಿಗೆ ಹಾಕ್ಬಿಡ್ತೀಯ ಅಂತ ನಾನು ನೋಡೇ ಬಿಡ್ತೀನಿ. ನಿನಗೆ ಧೈರ್ಯ ಇದ್ರೆ ಆ ಕೆಲಸ ಮಾಡು. ಮುದ್ದು ಹಾಕ್ತೀನಿ, ಹಾಕಾದ್ಮೇಲೆ ಮಾತಾಡ್ತೀನಿ. ಏ ಮಾಡಯ್ಯ, ಕಂಡಿದ್ದೀನಿ. ಅಲ್ಲ, ಇವರಿಬ್ರು ಅದ್ ಯಾಕೆ ನಮಗೋಸ್ಕರ ಜಗಳಾಡಿದ್ರು ಅನ್ನೋದೇ ಅರ್ಥ ಆಗ್ಲಿಲ್ವಲ್ಲ. ಏನ್ ಗಂಡ ಹೇಳ್ತೀನಪ್ಪ, ಆದ್ರೂ ನಾನು ತುಂಬಾ ಅದೃಶ್ಯ ಮಾಡಿದ್ದೀನಿ. ನನ್ ಗಂಡ ಬರೀ ನನ್ ಮಾತಷ್ಟೇ ಕೇಳಿಸ್ಕೊತಾನೆ, ಅವನು ಏನೂ ಮಾತಾಡಲ್ಲ. ಹಾಗಾಗಿ ಮನಸ್ತಾಪ ಆಗ್ಲಿ, ಜಗಳಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ವಾದ್ರುವ,
ಪ್ರಜ್ವಲ್, ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತಂದ್ರೆ. ಅದೇ ಸರ್, ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಬಟ್ ಹೇಗೆ ಶುರು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಮಾತಾಡಬೇಕು ಅಂತಾನೆ ಕರೆಸ್ಬಿಟ್ಟು ಈ ರೀತಿ ಹೇಳಿದ್ರೆ ಹೇಗೆ ಪ್ರಜ್ವಲ್ ಹೇಳಿ ನೋಡಿ. ಅದೇನೇ ಮ್ಯಾಟ್ರ್ ಆಗಿರಲಿ, ಏನು ತಲೆ ಕೆಡಿಸ್ಕೊಳ್ಬಿಡಿ, ಓಪನ್ ಆಗಿ ಮಾತಾಡಿ. ಸರ್, ನಾನು ನಿಮ್ಮ ತಾಯಿ ಅಂತ ಹೇಳಿದ ಲೇಡಿ ನಂಗೆ ಮೋಸ ಮಾಡಿದ್ದಾಳೆ, ಅವಳು ನಮ್ಗೆ ಸುಳ್ಳು ಹೇಳಿದ್ದಾಳೆ. ಅವ್ರ ವಿಚಾರದಲ್ಲಿ ನಾನು ನಿಮ್ಮನ್ನ ಮಿಸ್ಲೀಡ್ ಮಾಡಿದೆ ಅಂತ ಗಿಲ್ಟ್ ಫೀಲ್ ಆಗ್ತಿದೆ ಸರ್. ಚೇಚೆ, ಹಾಗೇನಿಲ್ಲ ಪ್ರಜ್ವಲ್, ನೀವು ನಿಮ್ಮ ಕೆಲಸ ಮಾಡಿದ್ದೀರ, ಆದರೆ ಮಧ್ಯದಲ್ಲಿ ಯಾರ್ದೋ ಕೈವಾಡ ಇದೆ, ಅವ್ರು ಯಾರು ಅಂತ ನನಗೆ ಗೊತ್ತಾಗಬೇಕಷ್ಟೆ. ಸರ್, ನಾನು ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನಾನು ನಿಮ್ಮ ತಾಯಿ ಇರೋ ಟೇಪ್ನ ಫಾರೆನ್ಸಿಕ್ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿಸಿದೆ. ಅದರಲ್ಲಿ ನಿಮ್ಮ ತಾಯಿ ಇರೋ ಫೇಸ್ನ ಸೂಪರ್ ಇಂಪೋಸ್ ಮಾಡಿ ಪೇಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಿಮ್ಮ ಫ್ಯಾಮಿಲಿ ವಿಡಿಯೋ ಶೂಟ್ ಮಾಡಿರೋ ಕ್ಯಾಮ್ರಾನ ಬೇರೆ, ಈ ಚಂದ್ರನ್ ಶೂಟ್ ಮಾಡಿರೋ ಕ್ಯಾಮ್ರಾನ ಬೇರೆ. ನನಗೆ ಈ ವಿಷಯ ಆಲ್ರೆಡಿ ಗೊತ್ತಿದೆ, ಆ್ಯಂಡ್ ಯಾರಿಂದ ಆಗಿದ್ದು ಅನ್ನೋದು ಗೊತ್ತಿದೆ. ಅದು ಸಂಬಂಧಪಟ್ಟ ಹಾಗೆ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ತಿದ್ದೀನಿ, ಬಟ್ ಸಾಕ್ಷಿಗಳು ಸಿಕ್ಕಿದ ದಿನ ಮಾತ್ರ ಅವ್ರ ಮಾತ್ರ ಸುಮ್ಮನೆ ಬಿಡಲ್ಲ. ಇದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ ಸರ್, ಇದೆಲ್ಲ ನಾನು ನೋಡ್ಕೋತೀನಿ. ಥ್ಯಾಂಕ್ ಯು ಪ್ರಜ್ವಲ್, ನೀವು ನನ್ನ ಜೊತೆ ಇರೋದೇ ನನಗೊಂಥರ ಧೈರ್ಯ. ಅಚ್ಚರಿ, ಬೇರೆ ಏನಾದರೂ ಹೇಳೋದಿದೆಯಾ? ಸರ್, ಇನ್ನೊಂದು ಮೇಜರ್ ವಿಷಯ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು. ನಿಮ್ಮ ತಂದೆ ಸೂರ್ಯನಾರಾಯಣ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ನಾಟ್ ಪಾಸಿಬಲ್. ಏನು ಹೇಳ್ತಾ ಇದ್ದೀರಾ, ನಮ್ಮ ತಂದೆ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ತಾ? ಎಸ್ ಸರ್, ನೀವು ಅನ್ಕೊಂಡ ಹಾಗೆ 25 ವರ್ಷದ ಹಿಂದೆ ಫೈರ್ ಆಕ್ಸಿಡೆಂಟ್ ಅಲ್ಲಿ ನಿಮ್ಮ ತಂದೆ ಸತ್ತಿಲ್ಲ. ಪ್ರಜ್ವಲ್, ಏನು ಹೇಳ್ತಿದ್ದೀರಾ ನೀವು? ಎಸ್ ಸರ್, ನಂಗೆ ಬಂದಿರೋ ಲೇಟೆಸ್ಟ್ ಇನ್ಫಾರ್ಮೇಶನ್ ಇದು. ಪ್ರಜ್ವಲ್, ಏನು ಹೇಳ್ತಿದ್ದೀರಾ ನೀವು? ಹೇಳ್ತಿರೋದು ನಿಜವಾಗ್ಲೂ ನನ್ನ ಕೈಲಿ ನಂಬಕ್ಕಾಗ್ತಿಲ್ಲ. ಇದು ಖಂಡಿತ ನಿಜ ಸರ್, ಈ ಥರ ಇನ್ಫಾರ್ಮೇಶನ್ ನಂಗೆ ಸಿಕ್ಕಿದೆ. ಶೋರ್ ಪ್ರಜ್ವಲ್, ನಿಮ್ಮ ಮಾತನ್ನ ನಾನು ನಂಬೇ ನಂಬ್ತೀನಿ. ಈ ವಿಷಯ ಅಗ್ರಜಂಗೆ ಆದ್ಯಂಗೆ ಧ್ರುವಂಗೆ ಗೊತ್ತಾದರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಇವಾಗಲೇ ನಮ್ಮ ಅಪ್ಪನ ಕರ್ಕೊಂಬ ಅಂದ್ರೂ ಆಶ್ಚರ್ಯ ಇಲ್ಲ. ಟೈಮಲ್ಲಿ ಚೆನ್ನಾಗಿ ರೆಸ್ಟ್ ಮಾಡಬೇಕು, ಸುಮ್ಮನೆ ಅದು ಅಂತ ಕೆಲಸ ಎಲ್ಲ ಮಾಡೋದಕ್ಕೆ ಹೋಗ್ಬೇಡ. ಬರ್ತಾಯ್ತಾ? ಸರಿ ಅಕ್ಕ, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ. ಅಯ್ಯ ಮಾಡ್ತೀನಿ ಇರಕ್ಕ. ನನ್ನ ರಾಣಿ, ನಾನು ಅದನ್ನ ರಾತ್ರಿ ಇಲ್ಲೇ ನಿಲ್ಸಿದ್ನಲ್ಲ, ಇಲ್ಲೋಗ್ಬಿಟ್ಟು ಕಾಣಿಸ್ತಿಲ್ವಲ್ಲ ರಾಣಿ. ರಾಣಿ ಕಾಣಿಸ್ತಿಲ್ಲ. ವೇದಾನ್, ವೇದಾನ್ ಎಲ್ಲಿಗೆ ಬೇಗ ಬಾ ವೇದಾನ್, ರಾಣಿ ಕಾಣಿಸ್ತಾ ಇಲ್ಲ. ಅಯ್ಯೋ ಏನಾಯ್ತು, ಯಾಕೆ ಕಿರ್ಸಿದ್ಯಾ? ಅಣ್ಣ, ರಾಣಿ ಕಾಣಿಸ್ತಿಲ್ಲ ಕಣೋ. ಏನೋ ರಾಣಿ ಕಾಣಿಸ್ತಿಲ್ವಾ? ನೀನ್ ಏನಾದ್ರು ನೋಡ್ದ? ಹಾ ನೋಡಿದ್ನಲ್ಲ. ಎಲ್ಲಿ ಎಲ್ಲಿ ಎಲ್ಲಿ? ನಿನ್ನೆ ನೈಟು ಪಾರ್ಕಿಂಗ್ ಅಲ್ಲಿ. ನಾನೀಗ ಅಲ್ಲಿಂದನೇ ಬರ್ತಿರೋದು ಕಣೋ, ಅಲ್ಲಿ ಇರ್ಲಿಲ್ಲ. ರಾಣಿನ ಯಾರೋ ಕಿಡ್ನಾಪ್ ಮಾಡ್ಬಿಟ್ಟಿದಾರೆ ಅನ್ಸುತ್ತೆ. ನಾನೆಲ್ಲಪ್ಪ ಹುಡುಕ್ಲಿ, ಎಲ್ಲಿ ಅಂತ ಹುಡುಕ್ಲಿ ದೇವ್ರೆ. ಅಯ್ಯೋ ಅಂತ ಎಲ್ಲಿ, ನಾನು ಇಷ್ಟೊಂದು ಅಳ್ತಿದ್ದೀನಿ, ಕೆಳಗೆ ಬರ್ತಾ ಇಲ್ವಲ್ಲ ಇವನು. ಓವರ್ಆಕ್ಟಿಂಗ್ ಮಾಡ್ತಿರಲ್ಲ, ಏನಾಯ್ತು? ಅಯ್ಯೋ ವೇದಾಂತ್, ನಿಮ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅವ್ಳು ರಾಣಿ ಕಾಣಿಸ್ತಿಲ್ವ ಅಂತ ಅದಕ್ಕೆ ತುಂಬ ಅಪ್ಸೆಟ್ ಆಗಿದ್ದಾಳೆ, ಬದುಕಿರಲ್ಲ ಅಂತೆಲ್ಲ ಹೇಳ್ತಿದ್ದಾಳೆ. ಅಷ್ಟೇನಾ, ನಾನು ಆಗ್ಬಾರ್ದೇನೋ ಆಗೋಗಿದೆ ಅಂತ ಟೆನ್ಷನ್ ಆಗೋದೆ. ಸಾಕು, ಬಹಳದವಳು ಮನೆಯಿಂದ ತೊಲಗೋದಿಲ್ಲ, ಭಾರಿ ಒಳ್ಳೆ ಕೆಲಸ ಆಯ್ತು ನೋಡಿ. ಇವಳು ಅದರಲ್ಲೇ ಲಾಂಗ್ ಡ್ರೈವ್ ಹೋಗೋಣ ಲಾಂಗ್ ಡ್ರೈವ್ ಹೋಗೋಣ ಅಂತ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಿದ್ಲು. ಪುಣ್ಯ, ಹೆಂಗೋ ಗುಜರಿ ಗಡಿ ವರ್ಕ್ ಆಗ್ತಿರಲ್ಲ. ಅದು ಯಾವ ನಿಂತ್ಕೊಳ್ಳೋದು, ಒಳ್ಳೇದಾಯ್ತು ಬಿಡಿ. ವೇದಾ, ಈ ಮಾತನ್ನ ಅಮ್ಮು ಕೇಳಿಸ್ಕೊಂಡ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿದಿರಾ? ಮೊದಲೇ ಅವಳು ಗಾಡಿ ಸಿಕ್ಕಿಲ್ಲ ಅಂತ ಟೆನ್ಷನ್ ಅಲ್ಲಿದ್ದಾಳೆ, ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಾಗುತ್ತೆ. ಹೋಗಿ ವೇದಾಂತ್, ಅವಳನ್ನ ಸಮಾಧಾನ ಮಾಡಿ. ಪಾಪ, ಅವಳು ಕಷ್ಟ ನೋಡೋಕ್ಕಾಗ್ತಿಲ್ಲ ನನಗೆ.